ಅತೃಪ್ತ ಶಾಸಕರು ಬೆಂಗಳೂರನ್ನ ತೊರೆದು ಬರೋಬ್ಬರಿ 16 ದಿನವಾಯಿತು. ರಾಜಕೀಯ ಹೈಡ್ರಾಮಾ ಮುಗಿಯುವವರೆಗೂ ಅತೃಪ್ತರು ಬರೋದಿಲ್ಲ. ಅತೃಪ್ತ ಶಾಸಕರು ಈಗಾಗಲೇ ಬೆಂಗಳೂರನ್ನ ತೊರೆದು ಬರೋಬ್ಬರಿ ಇವತ್ತಿಗೆ 16 ದಿನವಾಯಿತು. ರಾಜಕೀಯ ಹೈಡ್ರಾಮಾ ಮುಗಿಯೋ ತನಕ ಅತೃಪ್ತರು ಈ ಕಡೆ ಬರೋದಿಲ್ಲ. ಕೈ ನಾಯಕರು ಮುಂಬೈಗೆ ಬರೋ ಸುದ್ದಿ ತಿಳಿದು ಬೇರೆ ಕಡೆ ಶಿಫ್ಟ್ ಮಾಡಲಾಗಿದೆ. ಪುಣೆಯಲ್ಲಿ ಶಾಸಕ ಬಿಸಿ ಪಾಟೀಲ್ ನೇತೃತ್ವದಲ್ಲಿ ಒಂದು ತಂಡ ನಾಳೆ ವಿಶ್ವಾಸ ಮತಯಾಚನೆಯ ಬಳಿಕ ಸುದ್ದಿಗೋಷ್ಠಿ ನಡೆಸುವುದಕ್ಕೂ ಅತೃಪ್ತರು ನಿರ್ಧಾರವನ್ನ ಮಾಡಿದ್ದಾರೆ. ಈ ಎಲ್ಲ ರಾಜಕೀಯ ಹೈಡ್ರಾಮಾ ಮುಗಿಯೋ ತನಕ ಅತೃಪ್ತರು ಈ ಕಡೆ ಬರೋದಿಲ್ಲ. ಪುಣೆಯಲ್ಲಿ ಶಾಸಕ ಬಿಸಿ ಪಾಟೀಲ್ ನೇತೃತ್ವದಲ್ಲಿ ಒಂದು ತಂಡವನ್ನ ಸಿದ್ಧಪಡಿಸಲಾಗಿದೆ. ನಾಳೆ ವಿಶ್ವಾಸ ಮತಯಾಚನೆಯ ನಂತರ ಸುದ್ದಿಗೋಷ್ಠಿಯನ್ನ ನಡೆಸೋದಕ್ಕೆ ಅತೃಪ್ತರು ನಿರ್ಧಾರ ಮಾಡಿದ್ದಾರೆ. ಸಿಎಂ ರಾಜೀನಾಮೆ ನೀಡೋವರೆಗೂ ನೋ ರಿಯಾಕ್ಷನ್ ಅಂತ ಹೇಳಿದ್ದಾರೆ ಅತೃಪ್ತರು. ಎಲ್ಲಿ ತನಕ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನ ಕೊಡೋದಿಲ್ವೋ ಅಲ್ಲಿ ತನಕ ಯಾವುದೇ ಪ್ರತಿಕ್ರಿಯೆಯನ್ನು ಕೂಡ ನಾವು ಕೊಡೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ ಅತೃಪ್ತರು. ವಿಶ್ವಾಸ ಮತಯಾಚನೆಯ ನಂತರ ಸುದ್ದಿಗೋಷ್ಠಿಯನ್ನ ನಡೆಸೋದಕ್ಕೆ ನಿರ್ಧರಿಸಲಾಗಿದೆ. ಸಿಎಂ ರಾಜೀನಾಮೆ ಕೊಡೋವರೆಗೂ ಯಾವುದೇ ಪ್ರತಿಕ್ರಿಯೆಯನ್ನ ನಾವು ಕೊಡೋದಿಲ್ಲ ಅಂತ ಹೇಳಿದ್ದಾರೆ ಅತೃಪ್ತರು. ಪುಣೆಯಲ್ಲಿ ಶಾಸಕ ಬಿಸಿ ಪಾಟೀಲ್ ನೇತೃತ್ವದಲ್ಲಿ ಒಂದು ತಂಡವನ್ನ ಸಿದ್ಧಪಡಿಸಲಾಗಿದೆ. ಅತೃಪ್ತರು ಬೆಂಗಳೂರನ್ನ ಬಿಟ್ಟು ಇವತ್ತಿಗೆ 16 ದಿನವಾಯಿತು. ರಾಜಕೀಯ ಹೈಡ್ರಾಮಾ ಮುಗಿಯುವ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ. ರಾಜಕೀಯ ಹೈಡ್ರಾಮಾ ಮುಗಿಯೋ ತನಕ ಅತೃಪ್ತರು ಈ ಕಡೆ ಬರೋದಿಲ್ಲ. ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರತ್. ಮುಂಬೈಯಿಂದ ನೇರ ಸಂಪರ್ಕದಲ್ಲಿದ್ದಾರೆ ಶರತ್. ವಿಶ್ವಾಸ ಮತಯಾಚನೆ ನಾಳೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಎಲ್ಲಿವರೆಗೆ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡೋದಿಲ್ವೋ ಅಲ್ಲಿ ತನಕ ನಮ್ಮಿಂದ ಯಾವುದೇ ಪ್ರತಿಕ್ರಿಯೆ ಇಲ್ಲ, ಬೆಂಗಳೂರು ಕಡೆ ತಲೆನೂ ಹಾಕಲ್ಲ ಅಂತ ಹೇಳ್ತಿದ್ದಾರೆ ಅತೃಪ್ತರು. ಒಟ್ಟಾರೆ ಅತೃಪ್ತರು ಯಾವ ರೀತಿ ಸಿದ್ಧವಾಗಿದ್ದಾರೆ, ಯಾವ ರೀತಿ ಅವರು ಪ್ಲಾನ್ ಅನ್ನ ಮಾಡಿಕೊಂಡಿದ್ದಾರೆ? ಶ್ವೇತಾ, ಇವತ್ತಿಗೆ ಸರಿಯಾಗಿ 16 ದಿವಸವಾಯಿತು ಬೆಂಗಳೂರಿನಿಂದ ಮುಂಬೈಗೆ ಈ ಅತೃಪ್ತರ ತಂಡ ಬಂದು. ಹಂತ ಹಂತವಾಗಿ ಮೊದಲು 8 ಜನ ಇದ್ದರು, ಇವಾಗ 12 ಜನ ಆಗಿದ್ದಾರೆ. ಒಟ್ಟಾರೆ ಅವರು 16 ದಿವಸ ಆದರೂ ಕೂಡ ಯಾವುದೇ ರೀತಿ ಅವರ ನಿರ್ಧಾರದಲ್ಲಿ ಬದಲಾವಣೆ ಅಂತೂ ಆಗಿಲ್ಲ. ನಮ್ಮ ನಿರ್ಧಾರ ಅವತ್ತೇನಿದೆ ಇವತ್ತು ಕೂಡ ಅದೇ. ಸಿ ಎಂ ಕುಮಾರಸ್ವಾಮಿ ತಮ್ಮ ರಾಜೀನಾಮೆಯನ್ನು ನೀಡೋ ತನಕ ನಾವು ಯಾವುದೇ ರೀತಿಯ ರಿಯಾಕ್ಷನ್ ಕೊಡಲ್ಲ. ಯಾರೇ ಕೂಡ ನಮ್ಮನ್ನು ಮನವೊಲಿಸೋಕ್ಕೆ ಬಂದರೂ ಕೂಡ ಅವ್ರನ್ನ ಭೇಟಿನೂ ಆಗೋದಿಲ್ಲ. ಡಿ ಕೆ ಶಿವಕುಮಾರ್ ಬಂದು ಬರೀ ಕೈಲಿ ಹೋಗಿದ್ದಾಗಿದೆ. ಮತ್ತು ಯಾರೇ ಕೂಡ ಬಂದರೂ ಕೂಡ ನಾವು ಅದಕ್ಕೆ ಬಗ್ಗೋದೂ ಇಲ್ಲ, ಜಗ್ಗೋದೂ ಇಲ್ಲ ಅಂತಲೇ ಒಂದು ಸ್ಪಷ್ಟ ಸಂದೇಶವನ್ನು ಈಗಾಗಲೇ ರವಾನಿಸಿದ್ದಾರೆ. ಈಗಾಗಲೇ ಸಾಕಷ್ಟು ದೊಡ್ಡ ದೊಡ್ಡ ನಾಯಕರೇ ಇಲ್ಲಿಗೆ ಬಂದು ಮನವೊಲಿಸೋಕ್ಕೆ ಬರ್ತಾರೆ ಅನ್ನೋ ಒಂದು ಸುದ್ದಿ ಈ ಅತೃಪ್ತರ ತಂಡಕ್ಕೆ ರವಾನೆ ಆಗುತ್ತೆ. ಹಾಗಾಗಿ ರಿನೈಸೆನ್ಸ್ ಹೋಟೆಲಿಂದ ಬೇರೆ ಕಡೆಗೆ ಶಿಫ್ಟ್ ಆಗಿದ್ದಾರೆ ವಿನಃ ಬೇರೆ ಯಾವ ಮುಂಬೈ ಬಿಟ್ಟು ಬೇರೆ ಎಲ್ಲೂ ಹೋಗಿಲ್ಲ ಅಂತ ವಿಶ್ವಾಸನೀಯ ಮೂಲಗಳು ಸುವರ್ಣ ನ್ಯೂಸ್ಗೆ ಈಗಷ್ಟೇ ಮಾಹಿತಿಯನ್ನು ತಿಳಿಸಿರೋದು. ಯಾರೇ ಬಂದರೂ ಕೂಡ ನಾವು ಬಗ್ಗೋದಿಲ್ಲ, ನಾವ್ಯಾಕೆ ಬಗ್ಗಬೇಕು, ನಮ್ಮ ನಿರ್ಧಾರ ಈಗಾಗಲೇ ತಿಳಿಸಾಗಿದೆ, ರಾಜೀನಾಮೆಯನ್ನು ಕೊಟ್ಟಾಗಿದೆ. ನಾಳೆ ವಿಶ್ವಾಸ ಮತಯಾಚನೆ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಒಟ್ಟಾರೆ ಕುಮಾರಸ್ವಾಮಿ ರಾಜೀನಾಮೆ ನೀಡೋ ತನಕ ನಾವು ಮಾತ್ರ ರಾಜ್ಯದ ಕಡೆ ತಲೆ ಹಾಕೋಲ್ಲ ಅನ್ನೋ ಒಂದು ಸಂದೇಶವನ್ನು ಕೂಡ ಕೊಟ್ಟಿದ್ದಾರೆ ಮೈತ್ರಿ ನಾಯಕರಿಗೆ. ನಮ್ಮ ನಿರ್ಧಾರದಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಯಾರು ಈಗಾಗಲೇ ಕಾಲ ಮೀರಿ ಹೋಗಿದೆ, ರಾಜೀನಾಮೆ ಕೊಟ್ಟಿದ್ದಾಗಿದೆ, ಕೋರ್ಟ್ ಮೆಟ್ಟಿಲೇರದ್ದಾಗಿದೆ. ನಾಳೆ ವಿಶ್ವಾಸ ಮತಯಾಚನೆಯಲ್ಲಿ ಕುಮಾರಸ್ವಾಮಿ ಸೋಲುಂಡು ರಾಜೀನಾಮೆಯನ್ನು ಕೊಡಬೇಕು, ತದನಂತರ ನಮ್ಮ ರಿಯಾಕ್ಷನ್ ಏನಿರುತ್ತೆ, ನಮ್ಮ ಮುಂದಿನ ನಡೆ ಏನಿರುತ್ತೆ ಅನ್ನೋದನ್ನು ಅತೃಪ್ತರು ಹೇಳಲಿದ್ದಾರೆ. ವಿಶ್ವಾಸ ಮತಯಾಚನೆ ಬಳಿಕ ನಾವು ಸುದ್ದಿಗೋಷ್ಠಿಯನ್ನು ಕರೀತೇವೆ ಅಂತ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿರುವಂಥದ್ದು. ಇನ್ನೊಂದು ಈಗಾಗಲೇ ಅತೃಪ್ತರನ್ನು ಮನವೊಲಿಸೋಕ್ಕೆ ಮುಂಬೈಗೆ ಕೆಲವು ನಾಯಕರು ಬರ್ತಾರೆ ಅನ್ನೋ ಒಂದು ಸುದ್ದಿ ಹರಿದಾಡ್ತಿತ್ತು. ಹಾಗಾಗಿ ಮಾಧ್ಯಮಗಳ ಮೂಲಕ ನಾವು ಪುಣೆಗೆ ಹೋಗಿದ್ದೀವಿ, ಬೇರೆ ಡೆಲ್ಲಿಗೆ ಹೋಗಿದ್ದೀವಿ ಅಂತ ಒಂದು ಸಂದೇಶವನ್ನು ರವಾನಿಸ್ತಿದ್ದಾರೆ, ಬಿಟ್ಟರೆ ಎಲ್ಲೂ ಹೋಗಿಲ್ಲ, ನಾವು ಇಲ್ಲೇ ಮುಂಬೈನಲ್ಲೇ ವಾಸ್ತವಿದ್ದೇವೆ ಅಂತ ಇನ್ನೊಂದು ಮೂಲಗಳು ಕೂಡ ಹೇಳ್ತಾ ಇರುವಂಥದ್ದು. 16 ದಿವಸ ಆದರೂ ಕೂಡ ನಮ್ಮ ನಿರ್ಧಾರದಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಇನ್ನೂ ಕೂಡ 3-4 ದಿವಸ ಹೈಡ್ರಾಮಾ ಆಗ್ಬೋದು ರಾಜ್ಯ ರಾಜಕಾರಣದಲ್ಲಿ, ಅದೆಲ್ಲದಕ್ಕೂ ಕೂಡ ಅವರು ಸಿದ್ಧರಾಗಿದ್ದಾರೆ. ಏನೇ ಬಂದರೂ ರಾಜೀನಾಮೆ ಹಿಂಪಡೆಯೋ ಪ್ರಶ್ನೆ ಇಲ್ಲ, ವಿಶ್ವಾಸ ಮತಯಾಚನೆಗೆ ನಮ್ಮ ಬೆಂಬಲವೂ ಕೂಡ ಇಲ್ಲ. ಈಗಾಗಲೇ ರಾಜೀನಾಮೆಯನ್ನು ಕೊಟ್ಟಿದ್ದೇವೆ ಅನ್ನೋ ಒಂದು ಸ್ಪಷ್ಟ ಸಂದೇಶವನ್ನು ಕೂಡ ರವಾನಿಸಿದ್ದಾರೆ. ಕೆಲವರು ಮೊಬೈಲ್ಗಳಂತೂ ಇದುವರೆಗೂ ಕೂಡ ಆನೆ ಆಗಿಲ್ಲ, ಕೆಲವರು ಆನ್ ಆದರೂ ಕೂಡ ನಮ್ಮ ನಿರ್ಧಾರದಲ್ಲಿ ಬದಲಾವಣೆ ಇಲ್ಲ ಅನ್ನೋ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ ಶ್ವೇತಾ. ಬಿಟ್ಟರೆ ಇನ್ನು ಯಾವುದೇ ರೀತಿಯಾದಂಥ ಅವರಿಂದ ಹೇಳಿಕೆಗಳು ಕೂಡ ಬಂದಿಲ್ಲ. ಕುಮಾರಸ್ವಾಮಿ ರಾಜೀನಾಮೆ ಕೊಟ್ಟ ನಂತರ ನಮ್ಮಿಂದ ರಿಯಾಕ್ಷನ್ ನೀವು ಕೊಟ್ಕೊಳ್ಳಿ, ಏನು ಬೇಕೋ ರಿಯಾಕ್ಷನ್ ಕೊಡ್ತೀವಿ, ನಮ್ಮ ನಡೆ ಏನಿರುತ್ತೆ ಅನ್ನೋದನ್ನು ಹೇಳ್ತಾರೆ. ಬಿಟ್ಟರೆ ಅದು ಬಿಟ್ಟರೆ ಬೇರೆ ಯಾವುದೇ ರೀತಿಯಾದ ಪ್ರತಿಕ್ರಿಯೆಗೂ ಕೊಡ್ತಿಲ್ಲ. ಒಂದು ಮೂಲಗಳ ಪ್ರಕಾರ ಈಗಾಗಲೇ ಒಂದಿಷ್ಟು ನಾಯಕರು ಕೂಡ ಬರ್ತಾರೆ, ಫೋನ್ ಮೂಲಕ ಸಂಪರ್ಕಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಆದರೆ ಅದನ್ನೆಲ್ಲವೂ
ಎಲ್ಲರಿಗೂ ಕೂಡ ಕನ್ಫ್ಯೂಸ್ ಮಾಡಲಿಕ್ಕೆ ಆ ರೀತಿ ಹೇಳಿಕೆಯನ್ನು ಕೊಡ್ತಿದ್ದಾರೆ. ನಮ್ಮನ್ನು ಇದುವರೆಗೂ ಕೂಡ ಯಾರೂ ಕೂಡ ಸಂಪರ್ಕವನ್ನೂ ಮಾಡಿಲ್ಲ, ಯಾರೇ ಭೇಟಿಗೆ ಬಂದರೂ ನಾವು ಬಗ್ಗೋದಿಲ್ಲ ಅಂತಲೂ ಕೂಡ ಈಗಾಗಲೇ ಸ್ಪಷ್ಟಪಡಿಸಿರುವಂಥದ್ದು ಶ್ವೇತ. ಇನ್ನೊಂದು ಕಡೆ ಶ್ರೀಮಂತ್ ಪಾಟೀಲ್ ಈಗಲೂ ಕೂಡ ಇದೇ ಮುಂಬೈ ಹಾಸ್ಪಿಟ್ಲಲ್ಲಿ ಚಿಕಿತ್ಸೆ ಮುಂದುವರೆದಿದೆ. ಅವರಿಗೆ ಕಳೆದ 3 ದಿನಗಳಿಂದ ಸೆಂಟ್ ಜಾರ್ಜ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡ್ತಾ ಇದ್ರು. ಅವ್ರನ್ನ ಭೇಟಿಯಾಗಲಿಕ್ಕೂ ಕೂಡ ಯಾವೊಬ್ಬ ನಾಯಕರು ಕೂಡ ಬಂದಿಲ್ಲ. ಆದರೆ ಕಾಂಗ್ರೆಸ್ ನಾಯಕರು ಅವರನ್ನು ನಿರಂತರ ಸಂಪರ್ಕಕ್ಕೆ ಪ್ರಯತ್ನಿಸುತ್ತಿದ್ದಾರೆ. ಆದರೆ ಮುಂಬೈ ಪೊಲೀಸರು ಮಾತ್ರ ಅವರನ್ನ ಭೇಟಿಯಾಗಲಿಕ್ಕೆ ಯಾರೂ ಕೂಡ ಒಳಗಡೆ ಬಿಡ್ತಾ ಇಲ್ಲ. ಇನ್ನುಳಿದಂತೆ ಮುಂಬೈನಲ್ಲೇ ಅತೃಪ್ತರು ಬೇರೆ ಹೋಟೆಲಲ್ಲಿ ತಂಗಿರುವಂಥ ಮಾಹಿತಿ ಸುವರ್ಣ ನ್ಯೂಸ್ಗೆ ಲಭ್ಯವಾಗಿರುವಂಥದ್ದು ಶ್ವೇತಾ. ಥ್ಯಾಂಕ್ ಯು ಶರತ್, ನಿಮ್ಮೆಲ್ಲ ಡೀಟೇಲ್ಸ್ಗೆ.